ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ನನಗೆ ವಿದ್ಯೆ ಹೇಳಿಕೊಟ್ಟಂತ ನನ್ನ ಗುರುಗಳಾದ ಪರಮ ಪೂಜ್ಯ ಸದ್ಗುರು ಜ್ಞಾನವಲಯ ಡಾಕ್ಟರ್ ವಲ್ಲಭಾರ್ಜುನ್ ಗುರುಜಿಗೆ ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಷ್ಟು ಕೆ ಪಿ ಕಲ್ಪನಾ ಲಕ್ಷ್ಮಿ ಮಾತಾಡ್ತಾ ಇದ್ದೀನಿ. ಇವತ್ತು ನಿಮ್ಗೆ ನಾನು ಯಾವ ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ತೀನಪ್ಪ ಅಂದ್ರೆ, ಪ್ರತಿಯೊಬ್ಬರು ಹಲವಾರು ಜ್ಯೋತಿಷ್ಯರು ಹೋಗಿರ್ತೀರಾ, ಹಲವಾರು ದೇವಸ್ಥಾನಗಳಿಗೆ ಹೋಗಿರ್ತೀರಾ. ಅವ್ರು ಹೇಳ್ತಾರೆ ಈ ದೇವಸ್ಥಾನಕ್ಕೆ ಹೋಗಿ, ಆ ದೇವಸ್ಥಾನಕ್ಕೆ ಹೋಗಿ ಅಂತ. ಯಾವುದೇ ಒಂದು ನಿಮ್ಗೆ ಪರಿಹಾರ ಆಗಿರಲ್ಲ ಆ ದೇವಸ್ಥಾನ. ನಿಮಗೆಲ್ಲ ಹೋಗಿರ್ತೀರಾ ಮೇಡಮ್, ನಾವು ಹೋಗ್ದಿರೋ ದೇವಸ್ಥಾನಗಳಿಲ್ಲ, ನಾವು ಮಾಡ್ದಿರೋ ಪರಿಹಾರಗಳಿಲ್ಲ, ಆದ್ರೂ ನಮ್ಗೆ ಯಾವ್ದು ಒಳ್ಳೇದಾಗ್ತಾ ಇಲ್ಲ ಅಂತ ನಿಮ್ಮಲ್ಲಿ ಒಂದು ಡೌಟ್ ಇರುತ್ತೆ. ಅದಕ್ಕೆ ನೀವ್ ಏನಪ್ಪ ಮಾಡ್ಬೇಕು ಅಂದ್ರೆ, ಮೊದಲು ನಮ್ಗೆ ಯಾವುದೇ ಒಂದು ಪರಿಹಾರ ಫಲಿಸ್ಬೇಕಂದ್ರೆ ಮನೆ ದೇವರ ಪರ್ಮಿಷನ್ ತಗೋಬೇಕಾಗತ್ತೆ, ಮನೆ ದೇವರ ಅನುಗ್ರಹ ಇರ್ಬೇಕಾಗತ್ತೆ. ಮನೆ ದೇವರ ಆಶೀರ್ವಾದ ಇಲ್ಲದೆ ಯಾವ ದೇವರುಗಳು ನಮ್ಗೆ ಫಲ ಕೊಡಲ್ಲ. ಮೊದಲು ನಾವು ಮನೆ ದೇವರನ್ನ ಆರಾಧನೆ ಮಾಡ್ಬೇಕಾಗತ್ತೆ. ಅಲ್ಲೂ ಒಂದ್ ಕ್ವಶನ್ ಮೇಡಮ್, ಮನೆ ದೇವ್ರನ್ನ ನಾವು ಆರಾಧನೆ ಮಾಡ್ತಾನೆ ಇದೀವಿ, ಆದ್ರೂ ನಮ್ಗೆ ಒಳ್ಳೇದಾಗ್ತಾ ಇಲ್ಲ. ಖಂಡಿತ ಒಳ್ಳೇದಾಗತ್ತೆ. ಅದ್ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ, ಗಂಡ್ ಮಕ್ಳು ಅವ್ರ ಮನೆ ದೇವರಿಗೆ ಅಮಾವಾಸ್ಯೆ ದಿನ ಮನೆ ದೇವ್ರಿಗೆ ಹೋಗಿ ಮನೆ ದೇವ್ರಿಗೆ ಒಂದು ಅಭಿಷೇಕ ಮಾಡಿಸಿ, ಸಹಸ್ರನಾಮ ಅರ್ಚನೆ ಮಾಡಿಸಿ, ಒಂದು ಹಾರ ಹಾಕಿ, 21 ಮಣ್ಣಿನ ಹಣತೆಯಲ್ಲಿ ಎಳ್ಳಿನ ದೀಪ ಹಚ್ಚಿದ್ರೆ, ಇದನ್ನ ಒಂದು ವರ್ಷದ ಕಾಲ ನೀವು ಹಚ್ಕೊಂಡು ಬರ್ತಾ ಇದ್ರೆ, ಪ್ರತಿ ತಿಂಗಳು ಅಮಾವಾಸ್ಯೆ ದಿನ ಹೋಗಿ ಗಂಡ್ ಮಕ್ಳು ಆರಾಧನೆ ಮಾಡೋದ್ರಿಂದ ಕೆಲಸ ಸಿಕ್ಕಿದವ್ರಿಗೆ ಕೆಲಸ ಸಿಗುತ್ತೆ, ಓದೇ ಇರೋರು ಚೆನ್ನಾಗಿ ಓದ್ತಾರೆ, ಮತ್ತೆ ಕೆಲಸ ಸಿಕ್ಕವ್ರಿಗೂ ಕೆಲಸ ಸಿಗುತ್ತೆ, ಖಂಡಿತ ಬಿಸ್ನೆಸ್ ಮಾಡೋರ್ಗು ಚೆನ್ನಾಗಿರುತ್ತೆ. ಮತ್ತೆ ಮದ್ವೆನೇ ಆಗ್ತಾ ಇಲ್ಲ, ನಾವು ಹಲವಾರು ಹೆಣ್ಣುಗಳ ನೋಡ್ಕೊಂಡು ಬಂದಿದ್ದೀವಿ, ಆದ್ರೂ ನಮ್ಗೆ ಮದ್ವೆ ಸೆಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರೋರ್ಗೆ ಇದು ಒಳ್ಳೆ ಪರಿಹಾರ. ಇದನ್ನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ನೆಕ್ಸ್ಟ್ ಹೆಣ್ಮಕ್ಳಿಗೆ ಯಾವ ರೀತಿ ಮಾಡ್ಬೇಕು, ಮನೆ ದೇವ್ರಿಗೆ ಯಾವ ರೀತಿ ಆರಾಧನೆ ಮಾಡ್ಬೇಕಪ್ಪ ಅಂದ್ರೆ, ಹುಣ್ಣಿಮೆ ದಿನ ಹೋಗ್ಬಿಟ್ಟು ನಿಮ್ಮ ಮನೆ ದೇವ್ರಿಗೆ ನೀವು ಒಂದು ಅಭಿಷೇಕ ಮಾಡಿಸಿ, ಸಹಸ್ರನಾಮ ಅರ್ಚನೆ ಮಾಡಿಸಿ, ಒಂದು ಹಾರ ಹಾಕಿ, 21 ಮಣ್ಣಿನ ಹಣತೆಯಿಂದ ಎಳ್ಳಿನ ದೀಪ ಹಚ್ಚಿ ಬರೋದ್ರಿಂದ, ಪೂಜೆ ಮಾಡಿಸಿ, ನೀವು ಒಂದು ಅರ್ಚನೆ ಮಾಡಿಸ್ಕೊಂಡು ಬರೋದ್ರಿಂದ ಖಂಡಿತ ಒಳ್ಳೇದಾಗತ್ತೆ. ಆದ್ರೆ ನೀವು ಪ್ರತಿ ಹುಣ್ಣಿಮೆ ಒಂದು ವರ್ಷದ ಕಾಲ ಬಿಡದೆ, ಪ್ರತಿ ತಿಂಗಳು ನೀವು ಹುಣ್ಣಿಮೆ ದಿನ ಹೋಗಿ ನಿಮ್ಮ ಮನೆ ದೇವ್ರನ್ನ ಆರಾಧನೆ ಮಾಡಿ, ನೈವೇದ್ಯಕ್ಕೆ ಪಂಚಾಮೃತನೋ ಅಥವಾ ಪೊಂಗಲ್ ನೈವೇದ್ಯ ಮಾಡಿ ನೀವು ಬೆಳ್ಕೊಂಡು ಬಂದ್ರೆ ನಿಮ್ ಕೆಲಸಗಳು ಸಕ್ಸಸ್ ಆಗುತ್ತೆ. ಈ ರೀತಿ ಮನೆ ದೇವ್ರನ್ನ ಆರಾಧನೆ ಮಾಡ್ಬೇಕಾಗತ್ತೆ. ಗಂಡ್ಮಕ್ಳು ಅಮಾವಾಸ್ಯೆ ದಿನ, ಹೆಣ್ಮಕ್ಳು ಹುಣ್ಣಿಮೆ ದಿನ ಮನೆ ದೇವ್ರನ್ನ ಆರಾಧನೆ ಮಾಡ್ಬೇಕು. 21 ಮಣಿ ದೀಪದಲ್ಲಿ ಒರಿಜಿನಲ್ ಎಣ್ಣೆ, ಯಾವ ಬ್ರ್ಯಾಂಡ್ ಅದ್ರ ಒಳ್ಳೆ ಬ್ರ್ಯಾಂಡ್ ತಗೊಳ್ಳಿ, ಅದರ ಇದೆಯೇ ಎಣ್ಣೆ ಸೂಪರ್ ಆಗಿದೆ, ಫುಲ್ ಪ್ಯೂರ್ ಆಗಿದೆ, ಅದನ್ನ ಯೂಸ್ ಮಾಡಿ. ನಿಮ್ಗೆ ಅದನ್ನ ಯೂಸ್ ಮಾಡೋದ್ರಿಂದ ಬಹಳ ಬಹಳ ಒಳ್ಳೇದಾಗುತ್ತೆ. ಮತ್ತೆ ನೆಕ್ಸ್ಟ್ ನಾಳೆ 19/1/2020 ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದೆ ಅಂದ್ರೆ, ನಾವು ಪ್ರತಿಯೊಂದು ವಿಷಯದಲ್ಲಿ ಜ್ಯೋತಿಷ್ಯ ಇದೆ. ಒಂದೊಂದು ಕೆಲಸದಲ್ಲಿ ಪಾಪನೂ ಇದೆ, ಪುಣ್ಯನೂ ಇದೆ. ನಾವು ಯಾವುದೇ ಒಂದು ದುಡ್ಡು ಖರ್ಚು ಮಾಡದೆ ಪುಣ್ಯ ಸಂಪಾದನೆ ಮಾಡ್ಬೇಕು, ನಿಮ್ಗೂ ಆಸೆ ಇದೆಯಾ? ಖಂಡಿತ ನಾಳೆ ಪಲ್ಸ್ ಪೋಲಿಯೋ ಇದೆ. ಪ್ರತಿಯೊಬ್ರು ನಿಮ್ ಮಕ್ಕಳಾದ್ರೂ ಸರಿ, ಇಲ್ಲ ಅಕ್ಕಪಕ್ಕನ ಮಕ್ಕಳಾದ್ರೂ ಸರಿ, ನಿಮ್ ಫ್ರೆಂಡ್ಸ್ ಮಕ್ಕಳಾದ್ರೂ ಸರಿ, ನಿಮ್ ಬಂಧು ಬಳಗ ಯಾರೇ ಆಗಿರ್ಲಿ, ಅವ್ರಿಗೆ ಹುಟ್ಟಿದ ಮಕ್ಕಳಿಂದ 5 ವರ್ಷದ ಮಕ್ಕಳಿದ್ರೆ ಖಂಡಿತ ನಾಳೆ ಹೋಗಿ ಪಲ್ಸ್ ಪೋಲಿಯೋ ಹಾಕ್ಸಕ್ ಕೇಳಿ. ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟಲ್, ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಮತ್ತೆ ಅಂಗನವಾಡಿ ಸ್ಕೂಲ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ, ಪ್ರತಿಯೊಂದು ಕಡೆನೂ ನಾಳೆ ಪೋಲಿಯೋ ಹಾಕ್ತಾರೆ. ಖಂಡಿತ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಹಾಕ್ಸಿ ಮಕ್ಕಳನ್ನ ಪೋಲಿಯೋ ಕಾಯಿಲೆಯಿಂದ ಕಾಪಾಡಿ. ಇದರಿಂದ ನಿಮ್ಗೆ ಪುಣ್ಯ ಸಿಗತ್ತೆ, ಮತ್ತೆ ನಿಮ್ಮ ವಂಶನೇ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.